ಆಹಾರದ ಜೊತೆಗೆ ಹೆಚ್ಚುವರಿ ಪೋಷಕಾಂಶಗಳ ಅಗತ್ಯಕ್ಕೆ ಹಲವರು ಫುಡ್ ಸಪ್ಲಿಮೆಂಟ್ಸ್ ಬಳಸುತ್ತಾರೆ ವಿಟಮಿನ್ ಟ್ಯಾಬ್ಲೆಟ್ ಸೇರಿದಂತೆ ವಿವಿಧ ಆಹಾರ ಪೂರಕಗಳ ಮೊರೆ ಹೋಗುತ್ತಾರೆ ಆದರೆ ಇಂತಹ ಸಪ್ಲಿಮೆಂಟ್ಸ್ ತೆಗೆದುಕೊಳ್ಳುವ ಮುನ್ನ ಅದರ ಸಾಧಕ ಬಾಧಕಗಳ ಕುರಿತ ನೀವು ತಿಳಿದುಕೊಳ್ಳಬೇಕಾದ ಸತ್ಯಾಂಶಗಳು ನಿಮ್ಮ ಮುಂದೆ ನೀವು ಫುಡ್ ಸಪ್ಲಿಮೆಂಟ್ಸ್ ತೆಗೆದುಕೊಳ್ಳುತ್ತಿದ್ದೀರಾ ಹಾಗಾದರೆ ನೀವು ತಿಳಿಯಲೇಬೇಕಾದ ಸಂಗತಿಗಳಿವು ಅನಾರೋಗ್ಯವಾದಾಗ ಔಷಧವನ್ನು ಮಾತ್ರೆಗಳ ರೂಪದಲ್ಲಿ ಸೇವಿಸುತ್ತೇವೆ ಜೊತೆಗೆ ಆರೋಗ್ಯವಂತರು ಕೂಡ ವಿಟಮಿನ್ ಪೂರಕ ಮಾತ್ರೆಗಳನ್ನು ಸೇವಿಸುತ್ತಾರೆ ವಿಟಮಿನ್ ಕೊರತೆಯಾದಾಗ ಅನಾರೋಗ್ಯವನ್ನು ಎದುರಿಸೋದು ಸಹಜ ಈ ಸಮಸ್ಯೆಯನ್ನು ತಡೆಗಟ್ಟಲೆಂದೇ ಜನ ವಿಟಮಿನ್ ಮಾತ್ರೆಗಳ ಮೊರೆ ಹೋಗ್ತಿರೋದು ಹೆಚ್ಚಾಗ್ತಿದೆ ಆದರೆ ಯಾವುದೇ ವಿಟಮಿನ್ ಅಥವಾ ಫುಡ್ ಸಪ್ಲಿಮೆಂಟ್ಸ್ ತೆಗೆದುಕೊಳ್ಳೋ ಮುನ್ನ ಕೆಲವು ವಿಷಯಗಳ ಕುರಿತಾಗಿ ತಿಳಿದಿರೋದು ಅವಶ್ಯ ಪೂರಕಗಳು ಹಲವು ರೂಪಗಳಲ್ಲಿ ಸಿಗ್ತವೆ ಮಾತ್ರೆ ಪುಡಿ ಅಥವಾ ದ್ರವ ರೂಪದಲ್ಲಿ ವಿಟಮಿನ್ ಪೂರಕಗಳು ದೊರೆಯುತ್ತವೆ ಸಾಕಷ್ಟು ಪೋಷಕಾಂಶಗಳನ್ನು ಪಡೆಯುವುದು ಮತ್ತು ಆರೋಗ್ಯವನ್ನು ಹೆಚ್ಚಿಸಲು ನಿಮ್ಮ ದೇಹಕ್ಕೆ ಬೇಕಾದ ಆಹಾರವನ್ನು ಪೂರೈಸುವಂತಹ ಗುರಿಯನ್ನು ಈ ಸಪ್ಲಿಮೆಂಟ್ಸ್ ಹೊಂದಿವೆ ಈ ಪೂರಕಗಳು ಜೀವಸತ್ವ ಖನಿಜಗಳು ಗಿಡಮೂಲಿಕೆಗಳು ಅಮೈನೋ ಆಮ್ಲಗಳು ಅಥವಾ ಕಿಣ್ವಗಳಂತಹ ಕನಿಷ್ಠ ಒಂದು ಆಹಾರ ಪದಾರ್ಥವನ್ನು ಹೊಂದಿರ್ತವೆ ಕೆಲವು ಜನಪ್ರಿಯ ಪೂರಕಗಳು ಮಲ್ಟಿ ವಿಟಮಿನ್ನಲ್ಲಿ ಬರ್ತವೆ ಆದರೆ ಅವುಗಳನ್ನು ಸ್ವತಂತ್ರ ಪೂರಕವಾಗಿ ಖರೀದಿಸಬಹುದು ಕ್ಯಾಲ್ಶಿಯಂ ಮೀನಿನ ಎಣ್ಣೆ ಎಕಿನೇಷಿಯಾ ಜೆನ್ಸಿಂಗ್ ಬೆಳ್ಳುಳ್ಳಿ ವಿಟಮಿನ್ ಡಿ ಸೇಂಟ್ ಜಾನ್ಸ್ ವಾರ್ಟ್ ಗ್ರೀನ್ ಟೀ ಇತ್ಯಾದಿ ಕೆಲವು ಸಾಮಾನ್ಯ ಆಹಾರ ಪೂರಕಗಳಲ್ಲಿ ಪ್ರಮುಖವಾಗಿವೆ ಪೂರಕಗಳು ತುಂಬ ಜನಪ್ರಿಯವಾಗಲು ಒಂದು ಕಾರಣ ಇದೆ ಕೆಲವೊಮ್ಮೆ ಉತ್ತಮ ರೀತಿಯಲ್ಲಿ ಇವು ಕೆಲಸ ಮಾಡ್ತವೆ ಆರೋಗ್ಯಕರ ಆಹಾರದ ಜೊತೆಗೆ ಕೆಲವು ಪೂರಕಗಳು ಯಾವುದೇ ಅಡ್ಡ ಪರಿಣಾಮ ಇಲ್ಲದೆ ನಿಮ್ಮ ಒಟ್ಟಾರೆ ಯೋಗಕ್ಷೇಮಕ್ಕೆ ಪ್ರಯೋಜನವನ್ನು ನೀಡ್ತವೆ ನಿಮ್ಮ ಆರೋಗ್ಯಕ್ಕೆ ಪ್ರಯೋಜನಕಾರಿ ಆಗಬಹುದಾದ ಸಾಮಾನ್ಯ ಸಪ್ಲಿಮೆಂಟ್ಸ್ಗಳಂದ್ರೆ ವಿಟಮಿನ್ ಬಿ 12 ನರ ಮತ್ತು ರಕ್ತ ಕಣಗಳನ್ನು ಆರೋಗ್ಯಕರವಾಗಿ ಇಡಲು ಇದು ಸಹಾಯ ಮಾಡುತ್ತೆ ಡಿಎನ್ಎ ನಿರ್ಮಾಣ ಮಾಡಲು ಮತ್ತು ರಕ್ತಹೀನತೆಯನ್ನು ಇದು ತಡೆಯುತ್ತೆ ಇನ್ನು ವಿಟಮಿನ್ ಎ ವಯಸ್ಸಿಗೆ ಸಂಬಂಧಿಸಿದ ಮ್ಯಾಕ್ಯುಲರ್ ಡಿಜನರೇಷನ್ನಿಂದ ದೃಷ್ಟಿ ನಷ್ಟವನ್ನು ನಿಧಾನಗೊಳಿಸುತ್ತೆ ವಿಟಮಿನ್ ಡಿ ಮೂಳೆಗಳನ್ನು ಬಲಪಡಿಸುತ್ತೆ ಇನ್ನು ವಿಟಮಿನ್ ಸಿ ಮತ್ತು ಇ ಜೀವಕೋಶದ ಹಾನಿಯನ್ನು ತಡೆಯುತ್ತೆ ಕ್ಯಾಲ್ಶಿಯಂ ಸಪ್ಲಿಮೆಂಟ್ಸ್ ಮೂಳೆಯ ಆರೋಗ್ಯವನ್ನು ಉತ್ತೇಜಿಸುತ್ತೆ ಮೀನಿನ ಎಣ್ಣೆಯು ಹೃದಯದ ಆರೋಗ್ಯವನ್ನು ಕಾಪಾಡುತ್ತೆ ಇನ್ನು ಮುಂದುವರಿದು ಸತು ಚರ್ಮದ ಆರೋಗ್ಯವನ್ನು ಉತ್ತೇಜಿಸುತ್ತೆ ಹಾಗೆಯೇ ವಯಸ್ಸಿಗೆ ಸಂಬಂಧಿಸಿದ ಮ್ಯಾಕ್ಯುಲರ್ ಡಿಜನರೇಷನ್ನಿಂದ ದೃಷ್ಟಿ ನಷ್ಟವನ್ನು ಇದು ನಿಧಾನಗೊಳಿಸುತ್ತೆ ಆದರೆ ಸಪ್ಲಿಮೆಂಟ್ಸ್ ಯಾವಾಗಲೂ ಸುರಕ್ಷಿತ ಅಲ್ಲ ಹೆಚ್ಚಿನ ಸಂದರ್ಭಗಳಲ್ಲಿ ಮಲ್ಟಿ ವಿಟಮಿನ್ಗಳು ಯಾವುದೇ ಆರೋಗ್ಯದ ಅಪಾಯಗಳನ್ನು ಉಂಟು ಮಾಡೋದಿಲ್ಲ ಆದರೂ ನೀವು ಎಚ್ಚರಿಕೆ ತೆಗೆದುಕೊಳ್ಳೋದು ಮುಖ್ಯವಾಗುತ್ತೆ ನೀವು ತೆಗೆದುಕೊಳ್ತಾ ಇರೋ ಇತರ ಔಷಧಿಗಳೊಂದಿಗೆ ವಿಟಮಿನ್ ಪೂರಕಗಳನ್ನು ತೆಗೆದುಕೊಂಡಾಗ ಸಮಸ್ಯೆಯಾಗಬಹುದು ಅಥವಾ ನೀವು ಲಿವರ್ ಕಾಯಿಲೆಯಂತಹ ಕೆಲವು ವೈದ್ಯಕೀಯ ಸಮಸ್ಯೆಗಳನ್ನು ಹೊಂದಿದ್ರೆ ಅಥವಾ ಶಸ್ತ್ರಚಿಕಿತ್ಸೆಗೆ ಒಳಪಡ್ತಾ ಇದ್ರೆ ಅಪಾಯವನ್ನು ಉಂಟು ಮಾಡಬಹುದು ಕೆಲವು ಪೂರಕಗಳನ್ನು ಗರ್ಭಿಣಿಯರು ಎದೆ ಹಾಲುಣಿಸುವ ತಾಯಂದಿರು ಅಥವಾ ಮಕ್ಕಳಿಗೆ ಶಿಫಾರಸು ಮಾಡಲಾಗುವುದಿಲ್ಲ ಅಲ್ಲದೆ ಆಹಾರ ಪೂರಕಗಳ ಫೆಡರಲ್ ನಿಯಮಗಳು ಪ್ರಿಸ್ಕ್ರಿಪ್ಷನ್ ಔಷಧಿಗಳಿಗಿಂತ ಕಡಿಮೆ ಕಟ್ಟುನಿಟ್ಟಾಗಿರುತ್ತವೆ ಕೆಲವು ಪೂರಕಗಳು ಲೇಬಲ್ನಲ್ಲಿ ಪಟ್ಟಿ ಮಾಡದ ಪದಾರ್ಥಗಳನ್ನು ಒಳಗೊಂಡಿರಬಹುದು ಮತ್ತು ಈ ಪದಾರ್ಥಗಳು ಅಸುರಕ್ಷಿತವಾಗಿರಬಹುದು ಕೆಲವು ಉತ್ಪನ್ನಗಳನ್ನು ಡಯಟಿಂಗ್ನ ಪೂರಕಗಳಾಗಿ ಮಾರಾಟ ಮಾಡಲಾಗುತ್ತೆ ಮತ್ತು ವಾಸ್ತವವಾಗಿ ಅವುಗಳೊಳಗೆ ಪ್ರಿಸ್ಕ್ರಿಪ್ಷನ್ ಔಷಧಿಗಳನ್ನು ಒಳಗೊಂಡಿರುತ್ತೆ ಇದು ಆಹಾರ ಪೂರಕಗಳಲ್ಲಿ ಅನುಮತಿಸದ ಔಷಧಿಗಳಾಗಿರಬಹುದು ಹಾಗಾಗಿ ಇದರ ಸೇವನೆ 100%ಗೆ 100% ಸುರಕ್ಷಿತ ಅಂತ ಹೇಳೋಕ್ಕಾಗಲ್ಲ ಈ ನಿಟ್ಟಿನಲ್ಲಿ ಅಪಾಯಗಳನ್ನು ಉಂಟು ಮಾಡುವ ಕೆಲವು ಪೂರಕಗಳಂದ್ರೆ ವಿಟಮಿನ್ ಕೆ ಸಪ್ಲಿಮೆಂಟ್ಸ್ ಇದು ರಕ್ತ ತೆಳುಗೊಳಿಸುವಿಕೆಯ ಪರಿಣಾಮಕಾರಿತ್ವವನ್ನು ಕಡಿಮೆ ಮಾಡುತ್ತೆ ಇನ್ನು ಜಿಂಕೋ ಸಪ್ಲಿಮೆಂಟ್ಸ್ ಪೂರಕ ರಕ್ತ ತೆಳುವಾಗುವುದನ್ನು ಹೆಚ್ಚಿಸುತ್ತೆ ಸೇಂಟ್ ಜಾನ್ಸ್ ವೋರ್ಟ್ ಇದೊಂದು ಖಿನ್ನತೆಯ ಔಷಧ ಮತ್ತು ಜನನ ನಿಯಂತ್ರಣದಂತಹ ಕೆಲವು ಔಷಧಿಗಳನ್ನು ಕಡಿಮೆ ಪರಿಣಾಮಕಾರಿಯಾಗಿ ಇದು ಮಾಡಬಹುದು ಇನ್ನು ಮುಂದುವರೆದು ಬೀಟಾ ಕ್ಯಾರೋಟೀನ್ ಮತ್ತು ವಿಟಮಿನ್ ಎ ಸಪ್ಲಿಮೆಂಟ್ಸ್ ಧೂಮಪಾನಿಗಳಲ್ಲಿ ಶ್ವಾಸಕೋಶದ ಕ್ಯಾನ್ಸರ್ ಅಪಾಯವನ್ನು ಹೆಚ್ಚಿಸುತ್ತೆ ಯಾವುದೇ ಪೂರಕಗಳನ್ನು ತೆಗೆದುಕೊಳ್ಳುವ ಮೊದಲು ನಿಮ್ಮ ವೈದ್ಯರೊಂದಿಗೆ ಮಾತನಾಡಿ ಯಾವುದೇ ಮಾತ್ರೆಗಳಾಗಿರಬಹುದು ವೈದ್ಯರ ಸಲಹೆ ಇಲ್ಲದೆ ತೆಗೆದುಕೊಳ್ಳಬಾರದು ಇದು ವಿಟಮಿನ್ ಪೂರಕಗಳ ವಿಷಯದಲ್ಲೂ ಕೂಡ ಹೊರತಾಗಿಲ್ಲ ವಿಟಮಿನ್ ಸಪ್ಲಿಮೆಂಟ್ಸ್ಗಳನ್ನು ತೆಗೆದುಕೊಳ್ಳುವ ಮೊದಲು ನಿಮ್ಮ ವೈದ್ಯರೊಂದಿಗೆ ಮಾತನಾಡಿ ಯಾಕಂದರೆ ಪೂರಕದ ಪರಿಣಾಮಕಾರಿತ್ವ ಮತ್ತು ಸುರಕ್ಷತೆಯು ನಿಮ್ಮ ವೈಯಕ್ತಿಕ ಪರಿಸ್ಥಿತಿ ಮತ್ತು ಆರೋಗ್ಯದ ಸ್ಥಿತಿಯನ್ನು ಅವಲಂಬಿಸಿರುತ್ತೆ ಜೊತೆಗೆ ನೀವು ಸಪ್ಲಿಮೆಂಟ್ಸನ್ನು ಆಯ್ಕೆ ಮಾಡುವಾಗ ಈ ಸಲಹೆಗಳನ್ನು ನೆನಪಿನಲ್ಲಿಡಿ ಪೂರಕಗಳ ಲೇಬಲ್ ಮತ್ತು ನಿಮ್ಮ ವೈದ್ಯರ ಸೂಚನೆಗಳ ಪ್ರಕಾರ ನಿರ್ದೇಶಿಸಿದಂತೆ ಪೂರಕಗಳನ್ನು ತೆಗೆದುಕೊಳ್ಳಿ ಇನ್ನು ಸಪ್ಲಿಮೆಂಟ್ಸ್ಗಳಲ್ಲಿ ಬಳಸಿರೋ ಪದಾರ್ಥಗಳು ಔಷಧ ಪರಸ್ಪರ ಕ್ರಿಯೆಗಳು ಮತ್ತು ಪ್ರತಿದಿನ ಸೇವಿಸೋ ಪ್ರಮಾಣ ಸೇರಿದ ಹಾಗೆ ಲೇಬಲನ್ನು ಓದಿ
ಸಂಪೂರ್ಣವಾಗಿ ಸುರಕ್ಷಿತ ಅಥವಾ ಪ್ರಿಸ್ಕ್ರಿಪ್ಷನ್ ಡ್ರಗ್ ಅನ್ನು ಸೇರಿಸಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತೆ ಎನ್ನುವಂತಹ ಜಾಹೀರಾತುಗಳ ಬಗ್ಗೆ ಜಾಗರೂಕರಾಗಿರಿ. ನೈಸರ್ಗಿಕ ಅನ್ನುವ ಪದವು ಸುರಕ್ಷಿತ ಅನ್ನೋದಕ್ಕೆ ಸಮನಾಗಿರುವುದಿಲ್ಲ ಅನ್ನೋದನ್ನು ನೆನಪಿಡಿ. ಪೂರಕಗಳನ್ನು ಸರಿಯಾಗಿ ಸಂಗ್ರಹಿಸಿ ಮಕ್ಕಳಿಂದ ದೂರ ಇಡಿ. ತೂಕನಷ್ಟ ಪೂರಕಗಳ ಸಂಭಾವ್ಯ ಅಪಾಯಗಳ ಬಗ್ಗೆ ಓದಿ. ಆರೋಗ್ಯಕರ ಆಹಾರದಲ್ಲಿರೋ ಪೌಷ್ಟಿಕಾಂಶದ ಶಕ್ತಿಯನ್ನು ಯಾವುದೂ ಮೀರೋದಿಲ್ಲ. ಪೂರಕಗಳನ್ನು ತೆಗೆದುಕೊಳ್ಳೋ ಬಗ್ಗೆ ನಿಮ್ಮ ಗುರಿ ಏನಾಗಿದ್ರೂ ನೀವು ತೆಗೆದುಕೊಳ್ಳಬೇಕಾದ ಮುಖ್ಯ ವಿಷಯ ಏನಂದರೆ ಪೂರಕಗಳು ಪೌಷ್ಟಿಕಾಂಶ ಭರಿತ ಆರೋಗ್ಯಕರ ಆಹಾರಕ್ಕೆ ಬದಲಿಯಾಗಿರೋದಿಲ್ಲ. ಸಪ್ಲಿಮೆಂಟ್ಸ್ ಪೂರಕವಾಗಿರಲು ಸೇವಿಸಲಾಗುತ್ತೆ. ಅಂದರೆ ಅವುಗಳು ಆರೋಗ್ಯಕರ ಆಹಾರವನ್ನು ತಿನ್ನೋ ಮೂಲಕ ಈಗಾಗಲೇ ಒದಗಿಸಲಾದ ಪ್ರಯೋಜನಗಳನ್ನು ಹೆಚ್ಚಿಸ್ತವೆ. ನಿಜವಾದ ಆಹಾರದ ಬದಲಿಗೆ ಪೂರಕಗಳನ್ನು ಎಂದಿಗೂ ಬಳಸಬಾರದು. ಫ್ಯಾಕ್ಟರಿಯಲ್ಲಿ ತಯಾರಿಸಿದ ಮಾತ್ರೆಗೆ ಹೋಲಿಸಿದ್ರೆ ಪೌಷ್ಟಿಕಾಂಶಯುಕ್ತ ಸಲಾಡ್ ನಿಮಗೆ ಹೆಚ್ಚು ವಿಟಮಿನ್ ಪೋಷಕಾಂಶಗಳನ್ನು ನೀಡುತ್ತೆ. ಜೀವಸತ್ವಗಳು ಮತ್ತು ಖನಿಜಗಳು ನಿಮ್ಮ ದೇಹವನ್ನು ಅಭಿವೃದ್ಧಿಪಡಿಸಲು ಮತ್ತು ಅದರಂತೆ ಕಾರ್ಯನಿರ್ವಹಿಸಲು ಸಹಾಯ ಮಾಡುತ್ತೆ. ಹೆಚ್ಚಿನ ಜನರು ಆರೋಗ್ಯಕರವಾಗಿ ತಿನ್ನೋ ಮೂಲಕವೇ ದೇಹಕ್ಕೆ ಬೇಕಾಗೋ ಎಲ್ಲವನ್ನ ಪಡೀತಾರೆ. ಆದರೆ ಇತರರಿಗೆ ಸ್ವಲ್ಪ ಹೆಚ್ಚುವರಿ ಪೋಷಕಾಂಶದ ವರ್ಧಕ ಅಗತ್ಯ ಇರುತ್ತೆ. ಅಂಥವರಿಗೆ ಈ ವಿಟಮಿನ್ ಸಪ್ಲಿಮೆಂಟ್ ಸಹಕಾರಿ. ಅವುಗಳು ನಿಮ್ಮ ದೇಹವು ಆರೋಗ್ಯಕರವಾಗಿರಲು ಅಗತ್ಯ ಇರೋ ಬೆಂಬಲವನ್ನು ನಿಮಗೆ ಒದಗಿಸುತ್ತೆ. ಆದರೆ ಸಪ್ಲಿಮೆಂಟ್ಸ್ ವಿಷಯದಲ್ಲಿ ಸದಾ ಎಚ್ಚರದಿಂದಿರಿ. ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.